ಹರೇ ಶ್ರೀನಿವಾಸ ಕೃತಿಗುಚ್ಛ 1 ತಾರತಮ್ಯಕ್ತಿ ಕೀರ್ತನೆಗಳು ಯತಿಕಕ್ಷೆ. ಜಯ ಮಧ್ವವಲ್ಲಭ ಜಯ ಶುದ್ಧ ಸುಲಭ ಜಯ ಪದ್ಮನಾಭ ಉಡುಪಿನ ಜಯ ಪದ್ಮನಾಭ ಉಡುಪಿನ ಶ್ರೀಕೃಷ್ಣ ಜಯ ದುರ್ಜನರಿಗೆ ಅತಿ ದೂರ ಜಯ ದುರ್ಜನರಿಗೆ ಅತಿ ದೂರ ಸುವಿ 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 ಸುವಾಲೆ ಸುವಿ ಸುವಿ ಸುವಾಲೆ ಸುರರ ಶಿರೋರನ್ನ ಗರುಡ ವಾಹನನೆ ಕರುಣಾ ಸಂಪನ್ನ ಉಡುಪಿನ ಕರುಣಾ ಸಂಪನ್ನ ಉಡುಪಿನ ಶ್ರೀಕೃಷ್ಣ ಶರಣಾಗುತನ್ಯ ಜನರಿಗೆ ಶರಣಾಗುತನ್ಯ ಜನರಿಗೆ ಸುವಿ ಸುವಿ ಸುವಾಲೆ ಸುವಿ ಸುವಿ ಸುವಾಲೆ ಮೇಲೆ ಸತ್ಯಾಲೋಕ ಆಳುವದೀರನೆ ಶ್ರೀಲೋಲನಂಗ್ರಿ ಭ್ರಮರನೆ ಶ್ರೀಲೋಲನಂಗ್ರಿ ಭ್ರಮರನೆ ಶ್ರೀಕೃಷ್ಣ ಶ್ರೀ ಮುಖ್ಯ ಪ್ರಾಣಗೆ ಎರಗುವೆ ಶ್ರೀ ಮುಖ್ಯ ಪ್ರಾಣಗೆ ಎರಗುವೆ ಸುವಿ ಸುವಿ ಸುವಾಲೆ ಸುವಿ ಸುವಿ ಸುವಾಲೆ ರಾಮನಂಗ್ರಿಯ ಮೇಲೆ ಪ್ರೇಮಧಿಂ ಮಾಡಿದ ಶ್ರೀಮಂತ ನಮ್ಮ ಹನುಮಂತ ಶ್ರೀಮಂತ ನಮ್ಮ ಹನುಮಂತನೆಂದವಗೆ ಕಾಮಿತಾರ್ಥಗಳ ಕೊಡುವೋನೇ ಕಾಮಿತಾರ್ಥಗಳ ಕೊಡುವೋನೇ ಸುವಿ ಸುವಿ ಸುವಾಲೆ ಸುವಿ ಸುವಿ ಸುವಾಲೆ ಭಾರತ ಯುದ್ಧದಲ್ಲಿ ಬಾಹುಬಲ ತೋರಿದ ದಾರಿಣೀಶ್ವರ ತಿಲಕಾನೆ ದಾರಿಣೀಶ್ವರ ತಿಲಕಾನೆ ಶ್ರೀ ಭೀಮ ಸಾರಿದ ಜನರ ಸಲಹುವ ಸಾರಿದ ಜನರ ಸಲಹುವ ಸುವಿ ಸುವಿ ಸುವಾಲೆ ಸುವಿ ಸುವಿ ಸುವಾಲೆ ಶುದ್ಧ ಶಾಸ್ತ್ರಗಳಿಂದ ಗೆದ್ದು ವಾದಿಗಳನ್ನು ಹೊದ್ದಿದ ಜನರ ಕರುಣದಲ್ಲಿ ಹೊತ್ತಿದ ಜನರ ಕರುಣದಲ್ಲಿ ಹೊರೆಯುವ ಶ್ರೀಮಧ್ವ ಮುನಿಪನ ಭಜಿಸುವೆ ಮಧ್ವ ಮುನಿಪನ ಭಜಿಸುವೆ ಸುವಿ ಸುವಿ ಸುವಾಲೆ ಹರಿಯ ಸತ್ಕಾರದಲ್ಲಿ ಕರುಣಾಗಳೊಡನೆ ದುರಿಳಾವಾದಿಗಳ ಗೆಲಿದಾನೆ ದುರುಳಾವಾದಿಗಳ ಗೆಲಿದಾನೆ ಋಷಿಕೇಶ ಗುರುಗಳಂಗ್ರಿಗೆ ನಮಿಸುವೆ ಗುರುಗಳ ಅಂಗ್ರಿಗೆ ನಮಿಸುವೆ ಸುವಿ ಸುವಿ ಸುವಾಲೆ ದೇಶ ದೇಶದಳುಳ್ಳ ದೂಷಿವಾದಿಗಳನ್ನು ದೂಷಿಸಿ ಹರಿಯ ಮಹಿಮೆಯನು ದೂಷಿಸಿ ಹರಿಯ ಮಹಿಮೆಯ ಮೆರೆದ ಶ್ರೀ ನರಸಿಂಹ ತೀರ್ಥಯತಿರಾಯ ನರಸಿಂಹ ತೀರ್ಥಯತಿರಾಯ ಸುವಿ ಸುವಿ ಸುವಾಲೆ ಅದ್ವೈತವಾದಿಗಳ ಗೆದ್ದು ನಿರ್ಮಲವಪ್ಪ ಮತ್ವಾ ಮಾರ್ಗವನು ಜಗಕ್ಕೆಲ್ಲ ಮತ್ವಾ ಮಾರ್ಗವನು ಜಗಕ್ಕೆಲ್ಲ ತೋರಿದ ಜನಾರ್ದನ ತೀರ್ಥಯತಿರಾಯ ಜನಾರ್ದನ ತೀರ್ಥಯತಿರಾಯ ಇಂದಿಯ ಅರಸನ ಎಂದೆಂದು ಪೂಜಿಸಿ ಮಂದಾಮಾಯಿಗಳ ಕುಮುತಾವ ಮಂದಾಮಾಯಿಗಳ ಕುಮುತಾವ ಗೆಲಿದ ಉಪೇಂದ್ರ ಹಿರತಾಯತಿರಾಯ ಉಪೇಂದ್ರ ಯತಿಯಾರತಿರಾಯ ಸುವಿ ಸುವಿ ಸುವಾಲೆ ಈ ಮಾಹಿಯೊಳಗುಳ್ಳ
ತಾಮಾಸ ಜನರನ್ನು ಶ್ರೀಮಧ್ವ ಮುನಿಪನ್ನ ಮತದಿಂದ ಖಂಡಿಸಿ ವಾಮನ ತೀರ್ಥಾರೆಸೆದರು. ಧೀರ ತಪಸರಾಗಿ ಗುರುಮತ್ವ ಮುನಿಯನು ಚಾರು ಚರಣಗಳ ಪಿಡಿದಿದ್ದ ಶ್ರೀ ವಿಷ್ಣು ತೀರದಡಿಗೆ ನಮಿಸುವೆ. ಕಾಮನ ನೆರೆ ಅಟ್ಟಿ ಶ್ರೀ ಮಹಾವಿಷ್ಣುವೆ ಸ್ವಾಮಿ ಎಂಬುದನು ಜಗಕ್ಕೆಲ್ಲ ತೋರಿದ ರಾಮಾತೀರಥ ಯತಿರಾಯ ಸುವಾಲೆ. ಮನೋಮತನಯ್ಯನ ಘನತೆಯ ತೋರಿಸಿ ಜನರ ಮೋಹಗಳ ಬಿಡಿಸಿದ ಅಧೋಕ್ಷಜ ಮುನಿಕುಲಗ್ರಣಿಗೆ ನಮಿಸುವೆ. ಸುವಾಲೆ. ಮತ್ವ ಕಿಂಕರರಾದ ಪದ್ಮನಾಭಾರ್ಯರ ವಿದ್ಯಾವೈಭಗಳ ಪೊಗಳುವ ಕವಿಯಾರು ಶುದ್ಧ ಮುನಿಗಳಿಗೆ ಅಳವಲ್ಲ. ಸ್ವಾದೇವ ಹಯವದನ ಆವಾಗ ಪೂಜೀಪ ಪಾವನ್ನ ಮತ್ವ ಮುನಿಪಾನ ಶಿಷ್ಯರಾದ ದೇವಾಂಶಗಳ ಮೊರೆ ಹೊಕ್ಕೆ. ಸುವಾಲೆ. ಹರಿ ಶ್ರೀನಿವಾಸ.